ಸುಂದರವಾಗಿ ಶೋಭಿಸುತ್ತಿರುವುದು. ಆಹಾ, ಅಲ್ಲಿ ಕಾಣುತ್ತಿರುವ ಆ ಮಾವಿನ ಹಣ್ಣನ್ನು ಈ ಕಲ್ಲಿನಿಂದ ಹೊಡೆದು ಕೆಡುವುದು. ಯಾರು ಯಾರು ನನ್ನ ಕೈಗಳನ್ನು ಹಿಡಿದವರು? ನಿನ್ನ ಕಣ್ಗಳನ್ನು ಮುಚ್ಚಿ ಕೈಯನ್ನು ಹಿಡಿದವನು ನಾನೇ. ಏತಕ್ಕಾಗಿ ನನ್ನ ಕಣ್ಗಳನ್ನು ಮುಚ್ಚಿ ಕೈಗಳನ್ನು ಹಿಡಿದಿರಿ? ಶಶಿ, ನೀನು ಮಾವಿನ ಹಣ್ಣಿಗಾಗಿ ಹೊಡೆದ ಕಲ್ಲು ನನ್ನ ಹಣೆಗೆ ತಾಕಿತು. ಆದ್ದರಿಂದ ನಿನ್ನ ಕೈಗಳು ಎಷ್ಟು ಗಟ್ಟಿಯಾಗಿವೆ ಎಂಬುದನ್ನು ನೋಡಬೇಕಿತ್ತು. ಇದು ನೋಡಿ. ಪ್ರಿಯಾ, ಎಂತ ಸೌಂದರ್ಯ. ಆತರ ಬೇಡ ಪ್ರಿಯಾ. ಕೈಗಳೇನೋ ಮೃದುವಾಗಿವೆ, ಆದರೆ ಏಟು ಮಾತ್ರ ಬಲವಾಗಿದೆಯಲ್ಲ ಶಶಿ. ಪ್ರಾಣೇಶ್ವರ, ನೀವು ವೀರಾದಿ ವೀರರಾಗಿ ಶೂರಾದಿ ಶೂರರಾಗಿ ಈ ರೀತಿ ಹಿಂದಿನಿಂದ ಬಂದು
ನನ್ನ ಕಣ್ಗಳನ್ನು ಮುಚ್ಚಿ ಕೈಗಳನ್ನು ಹಿಡಿಯಬಹುದೇ? ಶಶಿ, ನಿನ್ನ ಕೈಗಳನ್ನು ಹಿಡಿಯದಿದ್ದರೆ ನೀನು ನನ್ನ ಕೈಗೆ ಸಿಗುತ್ತಿದೆಯಾ ಶಶಿ? ಆಹಾ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು ವಸಂತನಾಗಮಕ್ಕೆ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು ವಸಂತನಾಗಮಕ್ಕೆ. ಜಲಪಾತವಾಗಿ ಧುಮುಕಿ ಜಲಕನ್ನೆಯ ರೂಪದಲ್ಲಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ನೆಯ ರೂಪದಲ್ಲಿ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರಲು ಭಾವತರಂಗವಾಗಿ. ಪ್ರೇಯಸಿ, ಸುಂದರಿ, ಸುಂದರ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು ವಸಂತನಾಗಮಕ್ಕೆ ವಸಂತ ನಾನು ಕೋಗಿಲೆ ವಸಂತ. ಮಧುಮಾಸದ ವಧುವಾಗಿ ಬೆಳದಿಂಗಳ ಬೆಳಗಾಗಿ ತಾರಾಯ ಶೋಧ ಚಂದ್ರನಲ್ಲವೇ. ಮಧುಮಾಸದ ವಧುವಾಗಿ ಬೆಳದಿಂಗಳ ಬೆಳಗಾಗಿ ತಾರಾಯ ಶೋಧ ನೀನಲ್ಲವೇ. ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಂದರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ. ಪ್ರಿಯ, ನಾನಿನ್ನ ಸೇರಲು ಭಾವತರಂಗವಾಗಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಿಯತಮ, ಪ್ರಿಯತಮೆ, ವಸಂತನಾಗಮಕ್ಕೆ ಕೋಗಿಲೆ ಗಾಯನ, ಕೋಗಿಲೆ ಗಾಯನ ವಸಂತನಾಗಮಕ್ಕೆ ನೀನು ವಸಂತ, ನಾನೇ ಕೋಗಿಲೆ ನೀನೇ ವಸಂತ. ಆಹಾ ಆಹಾ ಲಾಲ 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 ಲಾಲ. ಸ್ವಾಮಿ, ಮಂದಾರವು ಬಾ
ಮಂದಾರವು ಬಾ ಸಿಂಧೂರದ ನೀ ನನ್ನ ಪ್ರೇಮದ ಸುಮವೇ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಗಳು ನಗಲು ಈ ಕಣ್ಣು ಕಮಲಗಳು ಮುಂಗುರುಳು ನಾಸಿಕವು ಸಂಪಿಗೆಯೋ ನಗಲು ಮಂದಾರವು ಸುಂದರ ರಾಣಿ ನಿನ್ನ ಕಣ್ಣೋಟ ಎಂತ ಚೆನ್ನ ಸೋತೆ ಸೋತೆ ನಾನು ನಿನ್ನಂದಗೆ ಸೋತೆ ಸೋತೆ ನಾನು ಮಂದಾರವೋ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮವೇ ನನ್ನೊಲವೇ
ನೀನು ಭಾಗ್ಯಶಾಲಿ ಅಲ್ಲವೇ? ನಿನ್ನನ್ನು ಪಡೆದ ನಾನು ಭಾಗ್ಯಶಾಲಿ ಅಲ್ಲವೇ? ಹೌದೇ? ಮನದಿನಿಯಳೆನಲ್ಲೇ ನನ್ನ ಮನದಿನಿಯಳೆನಲ್ಲೇ ಮನದಿನಿಯಳೆನಲ್ಲೇ ನನ್ನ ಮನದಿನಿಯಳೆನಲ್ಲೇ ವಿನಯಗಳು ಜೊತೆಗೂಡಿ ವಿನಯಗಳು ಜೊತೆಗೂಡಿ ನಾವಾಡುವ ಹರುಷದಲ್ಲಿ ಜೊತೆಗೂಡಿ ಹರುಷದಲ್ಲಿ ಜೊತೆಗೂಡಿ ನಾವಾಡುವ ಬಾರೇ ಮನದಿನಿಯಳೆನಲ್ಲೇ ಮನದಿನಿಯಳೆನಲ್ಲೇ ಸುಂದರ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಗಾನ ಕೋಗಿಲೆ ನಿನಗೆ ಏನು ನೀಡಲಿ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಜಾಣ ಕೋಗಿಲೆ ನಿನಗೆ ಏನು ನೀಡಲಿ ರಾಗ ಸಾಮ್ರಾಜ್ಯದ ರಾಣಿಯು ನಾದ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ
ಸಂಗಮಕ್ಕೆ ಆಹಾ. ಆ ಸದ್ದೆ ಸೋಪಾನ ಲಲಲಲಲ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಅಥವಾ ರಾಗ ಸಾಮ್ರಾಜ್ಯದ ರಾಣಿಯು ನೀನು ಅಥವಾ ಹೃದಯ ಸಾಮ್ರಾಜ್ಯದ ಆಭರಣವೇನು ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಪ್ರಿಯಾ ಮನ್ಮಥ ಬೀಸಿದ ಸುಮಗಾನ ಎಲೆ ಎಲಿತನನ ನೆರದಿಗಾನ ಮನ್ಮಥ ಬೀಸಿದ ಸುಮಗಾನ ಎಲೆ ಎಲಿತನನ ನೆರದಿಗಾನ ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಗಾನ ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಗಾನ ಪ್ರೇಮದ ಸಂಗಮಕ್ಕೆ ಆದದ್ದೆ ಸೋಮಾನ ಸ್ವಾಮಿ ಸುಂದರಿ ಪ್ರೇಮ ಪ್ರೇಯಸಿ ಹೃದಯ ರಾಜನೇ ಪ್ರೇಮ ರಾಜನೇ ನಿನಗೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನು ಮಾಡಿ ಮಾಡಿದರೆ ನಗುವಲ್ಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಸಪ್ತ ಸ್ವರದ ದನಿಯವಳೇ ಕಾಮನ ಬೆಲ್ಲಿನ ಕಣ್ಣವಳೇ ಸಪ್ತ ಸ್ವರದ ದನಿಯವಳೇ ಕಾಮನ ಬೆಲ್ಲಿನ ಕಣ್ಣವಳೇ ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ಕಂಡವಳೇ ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ತಂದವಳೇ ಬಾಬಾರೇ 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 ಬಾರೇ ನನ್ನವಳೇ ಪ್ರೇಯಸಿ ಸ್ವಾಮಿ ಸುಂದರಿ ಸುಂದರ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮ ಗಮಿಸಿದೆ ಗಮ ಗಮ
ಪರಮಾತ್ಮ, ನಾನು ಮಾಡಿದ ಕರ್ಮ ಫಲವು ನಿಶೇಷವಾಗಿ ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ತನ್ನ ಮಸ್ತಕದ ಮೇಲಿಸಿರುವನು. ಯಾವ ಮಹಿಮಾ ಪುರುಷನು ನೋಡಲು ಯೋಗಿಗಳು ಹಗಲಿರುಳುಗಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು, ಯಾವಾತನ ಸಕಲ ಜೀವಿಗಳಿಗೆ ಆಧಾರನು ಸಮಸ್ತಕ್ಕೂ ಕರ್ತನೂ ಆದ ಸರ್ವಜ್ಞನು ಸರ್ವವ್ಯಾಪ್ತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಈ ದರ್ಶನ ಭಾಗ್ಯ ಪಡೆಯುವ ತನಕ ಕ್ಷೀರ ಪ್ರಾಣವನ್ನು ಧರಿಸಿಕೊಂಡಿರುವನು. ಪರಮಾತ್ಮ, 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 ಧನ್ಯನಾದೆ ಪರಮಾತ್ಮ. ಕೃಷ್ಣ ಕೃಷ್ಣ ಮಧುಸೂದನ ಪ್ರಭೋ ದೇವಾ. ಪರಮಾತ್ಮ, ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತರ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, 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 ಧನ್ಯನಾದರು ಪರಮಾತ್ಮ, ಪರಮಾತ್ಮ, ಪರಮಾತ್ಮ. ರುಕ್ಮಿ ಲೋಲಾ ವಾರಿ ಜಮಾಲ. ಪರಮಾತ್ಮ, ಪರಮಾತ್ಮ, ರುಕ್ಮಿಣಿ ಲೋಲಾ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ, ಪರಮಾತ್ಮ, ಧನ್ಯನಾದನು. ಪರಮಾತ್ಮ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾರಯ. ಪರಮಾತ್ಮ, ಧನ್ಯನಾದರು, ಧನ್ಯನಾದರು ಪರಮಾತ್ಮ. ನೀರಜಲೋಚನ ದರ್ಶನ ತಾರಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ
ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ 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 ಯಾವುದು ಈ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಬೆಳಗುತ್ತಿರೋ ಬೆಳಕು? ಓಹೋ, ನನ್ನ ಆರಾಧ್ಯ ದೇವನಾದ ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವರೇ. ಪರಮಾತ್ಮ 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 ಬಂದೆಯ ಪರಮಾತ್ಮ ಬಂದೆಯ ಪರಮಾತ್ಮ ಅನಾಥ ರಕ್ಷಕ ಆಪದ್ಬಾಂಧವ ಪರಮಾತ್ಮ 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 ಊರಗ ಶಯನ ಸಿರಿ ರಮಣ ದೇವಾ ಊರಗ ಶಯನ ಸಿರಿ ರಮಣ ಪರಮಾತ್ಮ ದೇವಾ ಊರಗ ಶಯನ ಸಿರಿ ರಮಣ ದೇವಾ ಊರಗ ಶಯನ ಸಿರಿ ರಮಣ ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ ಹಸಿವು ತೃಷೆಗಳನ್ನು ನೀ ಮೆರೆಸಿರುವೆ ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ ಹಸಿವು ತೃಷೆಗಳನ್ನು ಮಾನವವೇಶ ಸೂತ್ರಧಾರಿ ಕೌಸ್ತುಭ ಪರಮಾತ್ಮ ಮಾನವವೇಶ ಸೂತ್ರಧಾರಿ ಕೌಸ್ತುಭ ರಮೆ ಪರಮ ಪುರುಷ ಪರಮಾತ್ಮ ಕೌಸ್ತುಭ ರಮೆ ಪರಮ ಪುರುಷ ಪರಮಾತ್ಮ ಪುರಗ ಶಯನ ಸಿರಿ ರಮಣ ದೇವಾ ಪುರಗ ಶಯನ ಸಿರಿ ರಮಣ ದೇವಾ ಪರಮಾತ್ಮ ಪರಮಾತ್ಮ ಹುಟ್ಟು ಕುರುಡರಿಗೆ ದೃಷ್ಟಿ ಬಂದಂತೆ ದಟ್ಟ ದರಿದ್ರರಿಗೆ ನಿಧಿಯು ದೊರಕಿದ್ದೆ ಆ ಭಕ್ತಳಾದ ಶ್ರೀರಾಮಚಂದ್ರನಿಗೆ ದರ್ಶನವಾದಂತೆ ಇಂದಿಗೆ ದರ್ಶನವಿತ್ತೆ ಆ ಪರಮಾತ್ಮ ತಮ್ಮ ಪಾದಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ಪರಮಾತ್ಮ. ಭಕ್ತ ಶಿರೋಮಣಿ ವಿದುರ ಕುಶಲವೇ? ಕುಶಲವೇ ಪ್ರಭು. ಪರಮಾತ್ಮ ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ನನಗೇನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಮನುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲ ದೇವ? ವಿದುರ, ನಾನೇನೋ ಕಾರ್ಯಾರ್ಥಿಯಾಗಿ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿಯವರೆಗೂ ಸೆಳೆದುಕೊಂಡು ಬಂದಿತು. ಪರಮಾತ್ಮ, ನೀನೇನು ಸಾಮಾನ್ಯನೇ? ಪರಮಾತ್ಮ, ಪಡವಿಯೋ ಭಕ್ತ ಶಿರೋಮಣಿ ನೀನೇ, ಪಡವಿಯೋ ಭಕ್ತ ಶಿರೋಮಣಿ ನೀನೇ, ಪಲ್ಲೆ ನಿನಯ ಮನವ ಬಿಡು ಬಿಡು, ಪಲ್ಲೆ ನಿನಯ ಮನವ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಭಕ್ತಿಯ ಪಾಶದಿ
ಚಿತ್ತವನ್ನೊಲಿಸಿದೆ ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ಶಕ್ತನೆಂದೆನಿಸಿಗ ವಿದುರ ಶಕ್ತನೆಂದೆನಿಸಿಗ ಮತ್ತ ಸುಯೋಧನ ಶಕ್ತನೆಂದೆನಿಸಿಗ ಮತ್ತ ಸುಯೋಧನ ಭಕ್ತನೆ ನಿನಗೆಂತ ಉತ್ತಮ ನೆನಿಪನೆ. ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ. ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ವಿದುರ ವಿದುರ ಸರ್ವದಾ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ 40 ವರ್ಷಗಳಿಂದಲೂ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಹೆಡೆ ಕೊಡುವ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ಅದಿರಲಿ, ನನಗೆ ಏನಾದರೂ ಸ್ವಲ್ಪ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಈ ದೇಹವೇ ತಮ್ಮದಾಗಿರುವಾಗ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ? ಏನು ಪರಮಾತ್ಮ? ಗೋಮಾತೆಯ ಕ್ಷೀರವೇ ನನಗೆ ಉತ್ತಮವಾದ ಆಹಾರವೇ. ಅದು ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ 1 ಇಡೀ ಅವಲಕ್ಕಿಯ ಸಾರವು ಈಗಲೂ ನಾನು ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ನನ್ನ ಭಕ್ತಳಾದ ಶಬರಿಯು ಕಚ್ಚಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ನಾನು ಸವಿದಂತಿರುವುದು. ಇವೆಲ್ಲಕ್ಕಿಂತ ಉತ್ತಮವಾದ ಆಹಾರವು ಕ್ಷೀರವಲ್ಲವೇ? ಅದನ್ನೇ ಕೊಡು ವಿದುರ. ಪರಮಾತ್ಮ, ಏನೆಂದು ಹೇಳದೆ? ಏಕೆ ವಿದುರ, ಏನಾಯಿತು? ತವಕ ಪಡುತ್ತಿರುವೆ. ಪರಮಾತ್ಮ, ಏನೆಂದು ಹೇಳದೆ ದೇವ? ಈಗ ಕ್ಷೀರವನ್ನು ತಮಗರ್ಪಿಸಿ ತಾನೇ ಪಾನ ಮಾಡಿಬಿಟ್ಟಲ್ಲ ದೇವ. ನನಗರ್ಪಿತವಾದ ಮೇಲೆ ಅದರಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು. ಆ ಪಾತ್ರೆಯನ್ನು ಕೊಡುವಿದುರ. ಪರಮಾತ್ಮ, ಸ್ವೀಕರಿಸು ಪರಮಾತ್ಮ. ವಿದುರ, ಈ ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನೆಯ? ಪರಮಾತ್ಮ, ಅದರಲ್ಲಿರುವ ಕ್ಷೀರದಿಂದ ತಮ್ಮ ತುದಿಯು ನಾಲಿಗೆ ನೆನೆಯುವುದಿಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರು ಗೋಮಾತೆಯ ಕ್ಷೀರವು ಬತ್ತುವುದಿಲ್ಲ. ಪರಮಾತ್ಮ, ಪರಮಾತ್ಮ, ಆಶ್ಚರ್ಯವಾಯಿತು ದೇವ. ಸಾಗರವನ್ನೇ ಹರಿಸಿದೇವ. ಪರಮಾತ್ಮ. ವಿದುರ, ನೀನು ಕೊಟ್ಟ ಕ್ಷೀರವು ನನ್ನ ಹಸಿವೆಯನ್ನು ನೀಗಿಸಿತು. ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದು ಅಲ್ಲಿ ನೋಡು, ಕ್ಷೀರ ಸಾಗರದಂತೆ ನಿನ್ನ ಮನೆಯಲ್ಲಿ ಹರಿಯುತ್ತಿರುವ ಸಾಗರವನ್ನು ನೋಡು ವಿದುರ. ಪರಮಾತ್ಮ, ಪರಮಾತ್ಮ, ಆಶ್ಚರ್ಯವಾಯಿತು ದೇವ, ಆಶ್ಚರ್ಯವಾಯಿತು. ಪರಮಾತ್ಮ, ಧನ್ಯನಾದೇನು. ಪರಮಾತ್ಮ, ಪರಮಾತ್ಮ. ಸಾಗರ ಶಯನ, ಕ್ಷೀರ ಸಾಗರ ಶಯನ, ಸಾಗರ ಶಯನ, ಕ್ಷೀರ ಸಾಗರ ಶಯನ. ಪರಮಾತ್ಮ, ವಿದುರ, ಮುರುಳೀಧರ ಕರುಣಾಕರ ವಿದುರ, ಮುರುಳೀಧರ ಕರುಣಾಕರ ಸಾಗರ ಶಯನ, ಚಿರ ಸಾಗರ ಶಯನ.
ವಾಮನ ರೂಪದ ಬಲಿಯರ ನಿನ್ನ ನಾಮವಿದೆ ಅಮರ. ವಾಮನ ರೂಪದ ಬಲಿಯರ ನಿನ್ನ ನಾಮವಿದೆ ಪವರಗಳು ನೀ ಕರುಣೆಯ ತೋರಿ. ಪರಮಾತ್ಮ ಪರಮಾತ್ಮ ಪಮರಗಳು ಕರುಣೆಯ ತೋರಿ ಪಮರಗಳು ನೀ ಕರುಣೆಯ ತೋರಿ ತಮಸ ನೀಗಿದ ದಾಮೋದರ ನೀಗಿದ ದಾಮೋದರ ಸಾಗರ ಶಯನ ಚಿರ ಸಾಗರ ಶಯನ ಮುರುಳೇಧರ ಕರುಣಾಕರ ಮುರುಳೇಧರ ಕರುಣಾಕರ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ ಧನ್ಯನಾದ ದೇವ ಧನ್ಯನಾದ. ಕ್ಷೀರ ಸಾಗರ ಶಯನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದ ದೇವ. ನಿಮ್ಮನ್ನು ಪಡೆದ ವಸು ದೇವದೇವಿಕರು ಧನ್ಯರು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪರಮಾತ್ಮ. ತಾವು ಬಂದ ವಿಚಾರವನ್ನು ತಿಳಿಸಬಹುದೇ? ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಬಳಿಗೆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ವಿರುದ್ಧವನ್ನು ಪಾಲಿಸಿರುವೆ. ನಿನ್ನ ಮಹಿಮೆ ಎಷ್ಟು ಕೊಂಡಾಡಿದರೂ ಸಾಲದು. ವಿದುರ, ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪರಮಾತ್ಮ. ವಿದುರ, ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಹಾಗೆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ನೀನು ಅಲ್ಲಿಗೆ ಬಾ. ಎಂದೂ ನಡೆಯದ ವಿಚಿತ್ರವನ್ನು ನಡೆಯುವುದು ನೀನು ನೋಡುವೆಯಂತೆ. ಆಗಲಿ ಪರಮಾತ್ಮ. ಜಗದ ಜೀವದಾತನಲ್ಲವೇ ಪರಮಾತ್ಮ ಪರಮಾತ್ಮ. ವಿದುರ, ಜಗದ ಜೀವನದಾತನು ನೀನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನದಲ್ಲಿ ಪರಮಾತ್ಮ. ಬಲ್ಲವರಿಲ್ಲ ಜಗದ ಜೀವದಲ್ಲಿ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವರೋಗ ವೈದ್ಯ ಪರಿಪಾಲಿ ಜಗದ ಜೀವನದಾತನು ನೀನೆ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದಾತನೇ ದಾತನು ನೀನೆ ಜಗದ ಜೀವನ ನೀನೆ ಪರಮಾತ್ಮ. ವಿದುರ, ನಾನು ಮರೆತಿದ್ದೆನು. ನೀನು ದುರ್ಯೋಧನನ ಆಸ್ಥಾನಕ್ಕೆ ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು
ಮರೆಯದೇ ತೆಗೆದುಕೊಂಡು ಬಾವಿದುರ. ಆಗಲಿ ಪರಮಾತ್ಮ, ಪರಮಾತ್ಮ, ಪರಮಾತ್ಮ. ನಿನ್ನ ಜನ್ಮನಾಥನನ್ನು ಬಂಧನದಲ್ಲಿಟ್ಟು ಒಬ್ಬೊಬ್ಬರು ಅನ್ನ ನೀರನ್ನು ಕೊಡದೆ ಕಾರಾಗೃಹದಲ್ಲಿರಿಸಿ ಕೊಲ್ಲಲೆತ್ತಿಸಿದ ಆ ದುರ್ಯೋಧನಲ್ಲಿ ಸೇರನ್ನು ತೀರಿಸಿಕೊಳ್ಳುವುದಾಗಿ ಶಪಥಗೈದು ಇಲ್ಲಿ ಬಂದು ಸುಮ್ಮನೆ ಕಾಲಹರಣ ಮಾಡುತ್ತಿರುವೆಯ? ಏನಾಯಿತು ಅಂದು ಮಾಡಿದ ನೀನು ಆ ಶಪಥ? ಏನಾಯಿತು ನಿನ್ನ ಹಾಚರ? ಏನಾಯಿತು ನಿನ್ನ ಶಪಥ? ಸಾಕು ಸಾಕು. ಈ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಅಣಕಿಸಿ ಅವಹೇಳನ ಮಾಡುತ್ತಿರುವ ಅಧಮ ಮರಳುಗಳೇ, ಸಾತು ಸಾತು. ಏನೀ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಮೋತ್ಸರ್ಯದ ಮಹಾ ನಿಪುಣ, ಈ ಕಪಟ ದ್ಯೂತ ವಿದ್ಯೆ ವಿಶಾರದನಾದ ಈ ಶಕುನಿ ಒಡನೆಯ ನಿಮ್ಮಗಳ ಸರಸ ಸಲ್ಲೋಪ ನನ್ನ ವಂಶನಾಶಕ್ಕೆ ಕಾರಣಕರ್ತರಾದ ಧೂರ್ತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು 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 ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರೇ, ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ನನ್ನ ಜನ್ಮದಾತನನ್ನು ದುರ್ಯೋಧನ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ, ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ. ಅಂದು ನೀ ನಮಗೆ ನೀಡುತ್ತಿದ್ದ ದಿನಕ್ಕೂ 1 ಹಿಡಿ ಅನ್ನ, ಒಂದೇ ಒಳೆಲೆ ನೀರು, ಅವುಗಳಿಂದ ನಮ್ಮ ಹಸಿವು ಬಾಯಾರಿಕೆಗಳು ನೀಗುತ್ತಿರಲಿಲ್ಲ ಯೋಧನ, ನೀಗುತ್ತಿರಲಿಲ್ಲ. ಅದಕ್ಕಾಗಿ ಅವರೆಲ್ಲರೂ ಉಪವಾಸ ಮಾಡಿ ಅದನ್ನೆಲ್ಲ ನನ್ನೊಬ್ಬನಿಗೆ ತಿನ್ನಿಸಿ ಆ ದುರ್ಯೋಧನ ಮೇಲಿನ ಹೊಗೆಯ ಸೇಡನ್ನು ತೀರಿಸಿಕೊಳ್ಳುವಂತೆ ನನಗೊಪ್ಪಿಸಿ ಹಸಿವು ಬಾಯಾರಿಕೆಗಳಿಂದ ಶಕುನಿ
ಶಕುನಿ ಎಂದು ಅತಿರೋಧ ಬಿಟ್ಟು ಒಬ್ಬೊಬ್ಬರಾಗಿಯೇ ಹತರಾದರು ಕೌರವ, ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ತುದಿಬಡಲಿಂದ ಕೆಳಗೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿಕ್ಕುಶವಾಗಿದ್ದೇನೆ ಕೌರವ, ಕುಂದಿಕ್ಕುಶವಾಗಿದ್ದೇನೆ. ದುರ್ಯೋಧನ, ಅಂದು ನೀ ನಮಗೆ ಮಾಡಿದ ಮೋಸವು ಇಂದಿಗೂ ಸಹ ನನ್ನ ದೇಹದಲ್ಲಿ ದ್ವೇಷಾಗ್ನಿಯ ಜ್ವಾಲೆಯಂತೆ ದಗನೆ ಕೌರವ, ದಗನೆ ಒತ್ತೆ ಉರಿಯುತ್ತಿರುವುದು ದಗದಗ ದೈಕೊಟ್ಟಿರುವುದು ಲೋಕಗಳು, ದೈಕೊಟ್ಟಿರುವುದು ಲೋಕಗಳು. ಹರಡಿದ ನಾವು ಎಲ್ಲೆಲ್ಲೋ ಹೊಳೆಯುವುದಂತ ಕೊರುವಂತದರು, ದಗದಗನೆದ್ದಿದ ದೇಶೋಜ್ಜೋಲ್ ದೈಕೊಟ್ಟಿರುವುದು ಲೋಕಗಳು. ಅಯ್ಯೋ ಸಹೋದರರೇ, ಕಾಲಿಸಿ ನಮ್ಮನ್ನು ಗುರುಪದಿ ತಂದು ಅತ್ತಿನವತಿಯ ಸೆಳೆಗಿಟ್ಟನು. ಕಾಲಿಸಿ ನಮ್ಮನ್ನು ಗುರುಪದಿ ತಂದು ಅತ್ತಿನವತಿಯ ಸೆರೆ ಅಣ್ಣ ತಮ್ಮಂದಿರು ನೋಡುವರು ನಾವು. ದುರ್ಯೋಧನ, ಅಣ್ಣ ತಮ್ಮಂದಿರು ನೋಡುವರು ನಾವು. ನಮಗೊದಗಿತ್ತು ಸರಮನೆ ಸಾವು, ದಗದಗನೆದ್ದಿನ ದೇಶೋಜ್ಜೋಲ್ ದೈಕೊಟ್ಟಿರುವುದು ಲೋಕಗಳು. ನೂರ್ವರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲಂದರು ಸಾಲವ ಬೇಗ. ನೂರ್ವರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲಂದರು ಸಾಲವ ಬೇಗ. ಎಮ್ಮರವಾಗುವುದನ್ನೇ ಸೇಡು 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 ಎಮ್ಮರವಾಗುವುದನ್ನೇ ಸೇಡು. ಬಸವನವೆಂಬುದು ಕೌರವನಾಡು, ಮರವಾಗುವುದನ್ನೇ ಸೈಡ್ ಬದಲಾಗುವುದು ಕೌರವನಾಡು. ದಗದಗನೆದ್ದಿನ ಬೇಸತ್ತು ದೈತೊಟ್ಟಿರುವುದು ಲೋಕಕರಾಳೆ. ದುರ್ಯೋಧನ, ನನ್ನ ಈ ದೇಹವನ್ನು ಅಣುವಾಗಿ ತುಂಡರಿಸಿದರು ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಎಂಬ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಕಾಂಕ್ಷೆಗಳು ನನ್ನಲ್ಲಿರಲು ಅಸಾಧ್ಯ. ದುರ್ಯೋಧನ, ನನ್ನಲ್ಲಿರಲು ಅಸಾಧ್ಯ. ದುಷ್ಟ ದುರ್ವಿಧಿಯ ಹಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳೋ. ನಾನು ಸಹ ನಿನ್ನಂತೆ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಾಜರಿಂದ ಓಲೈಸಿಕೊಂಡು
राजाधिराज सोमर राजा शकुनी महाराज की शकुनी महाराज की शकुनी महाराज ಇದೇನು ಕನಸೆ? ಇದೇನು ಸ್ವಪ್ನವೇ? ಇರಬಹುದು. ದುರ್ಯೋಧನ, ನಾನು ಈ ರೀತಿಯಾಗಿ ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನಿನ್ನ ಕುಟಿಲ ತಂತ್ರದಿಂದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು ಕೌರವ, ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರನನ್ನು ದುರ್ಯೋಧನ, ನಿನ್ನಂತಹ ಮೋಸಗಾರನನ್ನು ನನ್ನಂತಹ ಮೋಸಗಾರನಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ಕೌರವೇಶ್ವರ, ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ಬೆಳೆಸಿರುವೆನು. ಈ ರತ್ನ ಸಿಂಹಾಸನವನ್ನು ರಕ್ತದ ಮಡುವಿನಲ್ಲೇ ಮುಳುಗಿದವನು. ಅದು ನನ್ನ ಸಹೋದರರ ಆರ್ತನಾದ. ಅಯ್ಯೋ ಸಹೋದರರೇ, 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 ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ದೇಹದೊಡಲಿನಿಂದ ಬಂದ ನೋವಿನ ಕೂಹೆ, ದ್ವೇಷ ಮರೆತು ನಿಂತನ ಓದುವೆ ಗಹಳೆ, ನನ್ನ ಹೃದಯದ ಗಹಳೆ. ದೇಹದೊಡಲಿನಿಂದ ಬಂದ ನೋವಿನ ಕೂಹೆ, ದ್ವೇಷ ಮರೆತು ನಿಂತನ ಓದುವೆ ಗಹಳೆ, ನನ್ನ ಹೃದಯದ ಗಹಳೆ. ಅಯ್ಯೋ ಸಹೋದರರೇ, ಅಯ್ಯೋ ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ಅಯ್ಯೋ ಹತಭಾಗ್ಯ ಅಣ್ಣ ತಮ್ಮರ ನೋವಿನ ಆಕ್ರಂದನ, ಹತಭಾಗ್ಯ ಅಣ್ಣ ತಮ್ಮರ ನೋವಿನ ಆಕ್ರಂದನ, ಹಠ ಮಾಡದ ಬಿಡೇನ ನಿನ್ನ ಕುರುವಂತವ. ದುರ್ಯೋಧನ, ಹಠ ಮಾಡದ ಬಿಡೇನ ನಿನ್ನ ಕುರುವಂತವ. ದೇಹದೊಡಲಿನಿಂದ ಬಂದ ನೋವಿನ ಕೂಹೆ, ದ್ವೇಷ ಮರೆತು ನಿಂತನ ಓದುವೆ ಗಹಳೆ, ನನ್ನ ಹೃದಯದ ಗಹಳೆ, ನನ್ನ ಹೃದಯದ ಗಹಳೆ. ಅಯ್ಯೋ
ಸಹೋದರರೇ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ. ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನ ಮಾಡಿಸುವೆನು. ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿ. ಸಹೋದರರೇ, ಅಯ್ಯೋ ದುರ್ಯೋಧನ, ಇವೇನು ಸಾಮಾನ್ಯವಾದ ದಾಳಗಳೆಂದು ತಿಳಿದೇನು ಮರುಳೆ? ಅಂದು ಪಾಂಡವರ ಇಡೀ ಸಂಪತ್ತನ್ನೇ ಕ್ರೋಢೀಕರಿಸಿದಂತಹ ದಾಳಗಳು. ಒಂದು ತುಂಬಿದ ಸಭೆಯಲ್ಲಿ ಧರ್ಮರಾಯ ಸಹೋದರರ ಸಮೇತ ತಲೆ ತಗ್ಗಿಸುವಂತೆ ಮಾಡಿಸಿದಂತಹ ದಾಳಗಳು. ಕುರುವಂಶವನ್ನು, ನಿನ್ನ ಕುರುವಂಶವನ್ನು ನಾಶ ಮಾಡಲಿಕ್ಕೆಂದೇ ಸಿದ್ಧವಾಗಿರುವ ಎನ್ನನುಜರ ದೇಹದ ಮೂಳೆಗಳು ಇವು, ಮೂಳೆಗಳು, ದಾಳಗಳು. ದಾಳಗಳಲ್ಲವ ಮರುಳ ಇವುಗಳು, ದಾಳಗಳಲ್ಲವ. ದಾಳಗಳಲ್ಲವ ಮರುಳ ಇವುಗಳು, ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು, ಮೂಳೆಗಳು. ದಾಳಗಳಲ್ಲವ ಅರುಳ ಇವುಗಳು, ದಾಳಗಳಲ್ಲವೋ. ಅಯ್ಯೋ ಸಹೋದರರೇ, ನನ್ನ ತಂದೆ ತಮ್ಮಂದಿರ ಗೋಳು ದ್ರೋಹಿ, ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕೊರುವಂಶವೇ ಹಾಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿ ಕೂಳ ಕೌರವನ ಕೇಳೋ. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿ ಕೂಳ ಕೌರವನ ಕೇಳೋ. ನಾಳೆ ನಡೆಯಲಿರೋ ಘೋರ ಕಾಳಗ ಕೌರವರಣಗಳ ಸಾಲು ಸಾಲು. ಅಯ್ಯೋ ಸಹೋದರರೇ, ನಾಳೆ ನಡೆಯಲಿರುವ ಘೋರ ಕಾಳಗ ಕೌರವರಣಗಳ ಸಾಲು ಸಾಲು. ಸರ್ಪಗಿರಿ ಧರಿಸಿ ದರ್ಪದ ಮೆರಳು ದುರುಳನ ಕೇಳೋ. ದುರ್ಯೋಧನ, ಸರ್ಪ ಕಿರೀಟವ ಧರಿಸಿ ದರ್ಪದ ಮೆರಳು ದುರುಳನ ಕೇಳು. ಕಥಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿ ಮಾರ್ಪಡಿಸಿ. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧ ಮಾರ್ಪಡಿಸಿ ತೀರ್ಥಗಾರ ಶ್ರೀಕೃಷ್ಣನ ಕರ್ಮಾಂಗದ ಕಡೆಯನ್ನು ಮುರಿಸಿ. ತೀರ್ಥಗಾರ ಶ್ರೀಕೃಷ್ಣನ ಎದು ಕರ್ಮಾಂಗದ ಕಡೆಯನ್ನು ಮುರಿಸಿ. ಮರ್ಮಾಂಗದ ನಿನ್ನ ಕಡೆಯನ್ನು ಮುರಿಸಿ. ದಾಳಗಳಲ್ಲವ ಮಗಳ ಇವುಗಳು, ದಾಳಗಳಲ್ಲವೋ. ದಾಳಗಳಲ್ಲವ ಮಗಳ ಇವುಗಳು, ದಾಳಗಳಲ್ಲವೋ. ಜನ್ಮದಾತನೊಳಗಳು ಎನ್ನನುಜರ ದೇಹದ ಮೂಲೆಗಳು. ಜನ್ಮದಾತನೊಳಗಳು ಎನ್ನನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು, ಮೂಳೆಗಳು. ದಾಳಗಳಲ್ಲವೋ ಇವುಗಳು, ದಾಳಗಳಲ್ಲವೋ. ಅಯ್ಯೋ ಸಹೋದರರೇ,
ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕ, ಅತಿ ಭಯಾನಕ. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವಂತೆ ಮಾಡಿ ನರಕದ ಮಾರ್ಗ ನಿನಗೆ ಅಲ್ಲವಯ್ಯ, ನಿನಗೆ ಶತ್ರುಗಳಾದ ಪಾಂಡವರಿಗೆ ಎನ್ನಲು ಹೋದೆ, ಅಷ್ಟರಲ್ಲಿ ನೀನು ಬಂದೆ. ನಾನು ಅದಕ್ಕಾಗಿ ಚಿಂತಿಸಲ ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ ಶಕುನಿ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸಿಲ್ಲ ಮಾವ. ಈ ದುರ್ಯೋಧನು ಹತಾಯ ಶೂರನು, ತನ್ನೆರಡು ತೋಳ್ಬಳಗಳಿಂದ ಇಡೀ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸಹಿತ ಕಲಹ ಇದು ಉಚಿತವೇ ಮಾವ. ಅಂದು ನಾನು ದ್ವಾರಕ್ಕೆ ಹೋಗಿದ್ದಾಗ ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು ಯುದ್ಧವಾದವನೆಂದು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನವನ ಮಾತುಗಳನ್ನು ನಿರಾಕರಿಸಿದೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ದುರ್ಯೋಧನ. ಅಗ್ರಜಾನ್ವಿತಕ್ಕೆ ಯದು ನಂದನನ ಹರಿದ್ರಾನ್ವಿತ ಗೆಳೆಯ ವಿದುರನ ಸಂಧಿಸಲ್ ಗಣಕುಟೀರಗೆ ಹೋಯಿರ್ಪಣೈ ಸಹಿಸದ ಸದಳವು ಎನಗೆ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾರ್ಥ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತಣ್ಣ. ಏನು ಶಾಂತಿ ಸಂಧಾನವನ್ನು ನಡೆಸುವಂತೆ? ಸೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ, ಆ ದರ್ಪಿತ ಗೋಪಾಲನು ದುರುಳರ ಶಿರವನ್ನು ಕಡಿಯುವೆನ, ದುರುಳರ ಶಿರವನ್ನು ಕಡಿಯುವೆನ, ದುರುಳರ ಶಿರವನ್ನು ದುರುಳರ ಶಿರವನ್ನು ಕಡಿಯುವೆನ, ದುರುಳರ ಶಿರವನ್ನು ಕಡಿಯುವೆನ, ಕಳ್ಳ ಕೃಷ್ಣನ ಕೊಂಡಾಟವನ್ನು ಚೆಂಡಾಡುವೆನ, ಕಳ್ಳ ಕೃಷ್ಣನ ಕೊಂಡಾಟವನ್ನು ಚೆಂಡಾಡುವೆನ. ಕದಯಂ ಕೊಟ್ಟೆ ತೊಡೆಯಂ ತಟ್ಟೆ ದುರದಲ್ಲಿ ವೈರಿಯ ಸೆಳೆತರುವೆ, ದುರದಲ್ಲಿ ವೈರಿಯ ಸೆಳೆತರುವೆ, ದುರದಲ್ಲಿ ವೈರಿಯ ಸೆಳೆತರುವೆ. ವಿದುರನ ಮನೆಯಲ್ಲಿ ಅದಮರ ತಿಂಡಿಯ ತಿಂದು ತಮಾಸಮ ಅಣ್ಣ ವಿದುರನ ಮನೆಯಲ್ಲಿ ಅದಮರ ತಿಂಡಿಯ ತಿಂದು ತಮಾಸವ ಗೈದನ ಕೊರಳಂ ಪಿಡಿದು ಕೊರಳಂ ಮುರಿದು ಕೊರಳಂ ಪಿಡಿದು ಕೊರಳಂ ಮುರಿದು ದುರದಲ್ಲಿ ವೈರಿಯ ಸೆಳೆತರುವೆ, ದುರದಲ್ಲಿ ವೈರಿಯ ಸೆಳೆತರುವೆ, ದುರದಲ್ಲಿ ವೈರಿಯ ಸೆಳೆತರುವೆ. ಅಣ್ಣ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ. ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಅವಹೇಳನವಲ್ಲ. ಯದುಪತಿಯು ಭಕ್ತಪರಾಧೀನನು. ಅದರಲ್ಲಿಯೂ ಆ ವಿದುರನಂತ ಭಕ್ತರು ಭಕ್ತಿನ್ಯಾರಿಯರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸದ ಬೇಡ ನಯೇ ಸಹೋದರ. ಕೃಷ್ಣನಿಗೆ ಸಂಧಾನವಂತೆ ಸಂಧಾನ ನನಗೊಪ್ಪದು, ನನಗೊಪ್ಪದು.
ದುರಾತ್ಮ ರಾಮ ದ್ರೋಹಿಗಳ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ದುರಾತ್ಮರಾದ ದ್ರೋಹಿಗಳ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ದುರ್ಯೋಧನ ಪುಂಡರನ್ನು ಛೇದಿಸಿ ಕಲದಿ ಜಯಿಸಿ ಬರುವೆನ ಪುಂಡರನ್ನು ಛೇದಿಸಿ ಚಲದಿ ಜಯಿಸಿ ಬರುವೆನ ಮದದಿ ಮರೆವಾದ ಮೊರನ್ನು ಶಿರವ ಕಡಿದು ತರುವೆನ ಶಿರವ ಕಡಿದು ತರುವೆನ ಶಿರವ ಕಡಿದು ತರುವೆನ ದ್ರೋಹಿಗಳ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ಮದವ ಮುರಿದ ಹೆಚ್ಚಣ ನಾಡಿನ ರಾಜಸಭೆಯಲ್ಲಿ ನೀನೇನಾದರೂ ಮನಸ್ಸೋತು ರಾಜ್ಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ಗುರುಕುಲ ನಮ್ಮ ಗುರುಕುಲಕ್ಕೆ ನೀನೇ ವಿನಾಶಕ್ಕೆ ನೀನೇ ಕಾರಣ ನೀನೇ ಕಾರಣ ಸಹೋದರ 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 ಓ ನನ್ನ ಪ್ರಿಯ ಸಹೋದರನ್ನು ಶಾಸನ ಮಾಡುವುದು ದುರ್ಯೋಧನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ನೋಡಿದೆ ಮಾವ, ಎಷ್ಟೇ ಮಜಗಜಗಳಿದ್ದರೂ ಈ ಮರಿ ಸಿಂಹಕ್ಕೆ ಸರಿ ಸಾಟಿಯಾಗುವರೆ. ಈಗೇನು ಮಾಡುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಂಬಂಧಿಸಲೇ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ? ಮತ್ತೆ ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಸಹಿಸಲಾಗದ ಅಪಮಾನ. ನಿನಗೋ ಕೃಷ್ಣನ ಮೇಲೆ ಒಂದು ಕಡೆ ಭಕ್ತಿ, ಇನ್ನೊಂದು ಕಡೆ ಅವನ ಮೇಲಿನ ವೈರಾಗ್ಯ. ಈ ಭಕ್ತಿ ವೈರಾಗ್ಯಗಳ ನಡುವೆ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಹೇಗೆ ಸಹಿಸುವೆ? ಅದರಲ್ಲಿ ಕೃಷ್ಣನಲ್ಲಿ ನಿನಗೆ ಕೃಷ್ಣನ ದ್ವೇಷ ಕೃಷಕನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು ಇರಬಹುದು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಆತನ ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಹೌದಯ್ಯ. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು. ನಿಜ ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಆ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕುಳ್ಳಿರಿಸಿ ಸಹೋದರರನ್ನು ಸುರಪಾನದಲ್ಲಿ ಪ್ರಮತ್ತನನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡರು. ಇಂಥವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ಅಂದು ನನ್ನನ್ನು ದ್ವಾರಕೆಗೆ ಕಳಿಸಿದೆ. ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತ ಕಾರ್ಯವಾಗಿತ್ತೆ. ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನದು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಅದರ ಜೊತೆ ಸರಸವಾಡಬಹುದಲ್ಲ? ನಿಜ ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮುಕ್ತವಾದ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು ದುರ್ಯೋಧನ. ಕೃಷ್ಣನೇನಾದರೂ ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ ನೀನು ನನಗೆ ಬೇಡ. ನಿನ್ನ ಅಕ್ಷೋಹಿಣಿ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅಲ್ಲೇ ಇದ್ದ ಅರ್ಜುನನು ನಿನ್ನನ್ನು ಆ ಸಂಕಟದಿಂದಲೂ ಪಾರು ಮಾಡಿದನು ಸುಯೋಧನ. ಈಗ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶಪಡಿಸುವ ಸುಯೋಗ ನಿನಗೊದಗಿ ಬಂದಿರುವುದು. ಅದರಲ್ಲಿ ಮಾವ ಕೃಷ್ಣನಲ್ಲಿ ನಿನಗೆ ಎಷ್ಟೊಂದು ದ್ವೇಷ? ಕೃಷ್ಣನು ನೀನು ಹೇಳುವಂತಹ ವಂಚನೆ ಇರಬಹುದು, ಆದರೆ ಅವನ ಮೇಲಿನ ಕೋಪದಿಂದ ಪಾಪ ಪಾಂಡವರನ್ನು ನಿಲ್ಲಿಸೋದಕ್ಕಾಗುದಲ್ಲ ಮಾವ. ಪಾಪ ಪುಣ್ಯ ನಮ್ಮ ಅಕ್ಕನ ಮಗನ ಬಾಯಲ್ಲಿ
ಪಾಪ ಪುಣ್ಯಗಳ ವಿಮರ್ಶೆ. ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಇವುಗಳನ್ನೆಲ್ಲ ಎಲ್ಲಿಂದ ಕಲಿತೆ ಸುಯೋಧನ? ಎಲ್ಲಿಂದ ಕಲಿತೆ? ಕೃಷ್ಣನಿಂದ ಆ ಪಾಂಡವರನ್ನು ಬೇರೆ ಮಾಡಲಾಗುವುದು ಸುಯೋಧನ. ಯಾದೇಕೆ ಮಾವ? ಅವರೆಲ್ಲರೂ ಅವನ ಆಜ್ಞಾಧಾರಕರು ಇರಬಹುದು. ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ನೀನೇನಾದರೂ ಆ ಪಾಂಡವರಿಗೆ ರಾಜ್ಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಗಡೆಯ ಆಟದಲ್ಲಿ ಸೋತಾಗಲಿ ಅವರಿಗೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಮತ್ತೆ ಬಂದವರದನ್ನು ಕಬಳಿಸುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಲ್ಲ ದುರ್ಯೋಧನ. ಪಾಂಡವರೇನಾದರೂ ರಾಜ್ಯಕ್ಕಾಗಿ ಹಂಬಲಿಸಿದ್ದರೆ ಬಯಸಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ದೈನ್ಯ ವೃತ್ತಿ ಏಕಯ್ಯ? ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದ ಸೌವರ್ಣ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಮಾವ. ಕೊಡಕೂಡದು ನನ್ನ ಮಗುವೆ, ಕೊಡುವುದಿಲ್ಲ ಮಾವ. ಕೊಡುವುದಕ್ಕೆ ನಾನು ಬಿಡುವುದೂ ಇಲ್ಲ. ಇಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಇಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಬೇಕು. ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ನಿನ್ನ ಸಲಹೆ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಮಾವ. ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ಮಾಡಕೂಡದು ನನ್ನ ಮಗುವೆ, ಮಾಡುವುದಿಲ್ಲ ಮಾವ. ಮಾಡುವುದಕ್ಕೆ ನಾನು ಬಿಡುವುದೂ ಇಲ್ಲ. ಏನಂದ್ರೆ ಆ ಪಾಂಡವರನ್ನು ಯುದ್ಧ ಕ್ಷೇತ್ರದಲ್ಲಿ ತರಗೆಲಗಳೆಂದು ತೂರಿ ಬಿಡುತ್ತೇನೆ. ತೂರಿ ಬಿಡು. ಸಿಗುವೆ ಪ್ರಾಣದಲ್ಲಿ ಪಾಂಡವರ, ಸಿಗುವೆ ಪ್ರಾಣದಲ್ಲಿ ಪಾಂಡವರ, ಎಲ್ಲಿ ಹೋದರೆ ನಿಮ್ಮ ಉಳಿಸಲು ಚಕ್ರವರ್ತಿಯಾಗಿ ಎಲ್ಲ ಕೆಳಗಿದ ಅಧರ್ಮತ್ತ ದುಳ್ಳ ದುಷ್ಟ ದೂತರ ಸಿಗುವೆ ಪ್ರಾಣದಲ್ಲಿ ಪಾಂಡವರ. ನಾನೆಂದು ಬಲು ಮದದಿ ಮೆರೆದು ನೈತಿ ಗೌರವೇಂದ್ರ ನಮ್ಮ ಕೆಳಗೆ ಜರುಗಿ ಈ ಭೂಮಿ ಆಳ ಬಯಸಿ ಬಯಸಿ ನೈತಿ ದೇಶದಲ್ಲಿ ಸಮರವಸಾರಿ. ನಾನೆಂದು ಬಲು ಮದದಿ ಮೆರೆದು ನೈತಿ ಗೌರವೇಂದ್ರ ನಮ್ಮ ಕೆಳಗೆ ಜರುಗಿ ಈ ಭೂಮಿ ಆಳ ಬಯಸಿ ಬಯಸಿ ನೈತಿ ದೇಶದಲ್ಲಿ ಸಮರವಸಾರಿ. ಹೊರದಿಂದ ಮೆರೆದು ರಣದಿಂದ ಮೆರೆದು ವೈರಿ ಮದವರು ಕ್ಷಣದಿಂದ ಮೆರೆದೆ ಹೊರದಿಂದ ಮೆರೆದು ರಣದಿಂದ ಮೆರೆದು ವೈರಿ ಮದವರು ಕ್ಷಣದಿಂದ ಧರಿಸುವೆ ಜಯಿಸುವೆ ಬಲ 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 ದುರ್ಯೋಧನ. ಸಿಗಿವೆಂಡಣದಲ್ಲಿ ಪಾಂಡವನ, ಎಲ್ಲಿ ಹೋದರೆ ನಿಮ್ಮ ಉಳಿಸಲು ಚಕ್ರವರ್ತಿಯಾಗಿ ಎಲ್ಲ ಕೆಳಗಿದ ಅಧರ್ಮತ್ತ ದುಳ್ಳ ದುಷ್ಟ ದೂತರ ಸಿಗಿವೆಂಡಣದಲ್ಲಿ ಪಾಂಡವರ. ಆ ದುರ್ಗ ಭೀಮನ ಅವನ ಕಾಳ ಬಗೆದು ರಕ್ಷ ಕೊಡಿ ಈ ಗದೆಯ ಪಡೆದು ನನಗೆ ನುಗ್ಗುತ್ತೆ ಮಾತನ ಯಜನ ಮೆಟ್ಟೆ. ಆ ದುರ್ಗ ಭೀಮನೊಳ ಸೇತ ಅವನ ಕಾಳ ಬಗೆದು ರಕ್ಷ ಕೊಡಿ ಈ ಗದೆಯ ಪಡೆದು ನಾಕಿರುವಂತ ಮಾತನ ಯಜನ ಮೆಟ್ಟೆ. ಕೃಷ್ಣನಲ್ಲಿದೆ ಎಂಬ ಧೈರ್ಯದಲ್ಲಿ ರಾಜದಾಸೇನು ಮೆರೆದು ಕೃಷ್ಣನಲ್ಲಿದೆ ಎಂಬ ಧೈರ್ಯದಲ್ಲಿ ರೋಜದೋಸೆಯನ್ನು ಮೆರೆದು ಜಯಿಸಿದೆ ಗಳಿಸಿದೆ ಬಲ ಬಲ ಬಲ. ನಾನೀಗ ಸಿಗುವೆಂದಣದಲ್ಲಿ ಪಾಂಡವರ, ಎಲ್ಲಿ ಹೋದರೆ ಎನ್ನ ಉಳಿಸಲು ಚಕ್ರವರ್ತಿಯಾಗಿ ಎನ್ನ ಕಡೆಯಿಂದ ಬಲ ದೊಡ್ಡ ದುಷ್ಟ
ಬಿಡಬೇಡ ನನ್ನ ಮಗುವೆ. ಬಿಡುವುದಿಲ್ಲ ಮಾವ. ಬಿಡಕೂಡದು ಮಾವ. ರಾಜಕೀಯ ಸಭೆಗೆ ಸಮಯವಾಯಿತು. ನಡೆ ಮಾವ. ನಡೆ, ನಿನಗ ಸಮಯವಾಯಿತು. ನಡೆ ನಡೆ. ನನ್ನ ಸಲಹೆ ನನ್ನ ಸಲಹೆಯನ್ನೇ ಕೇಳುತ್ತಿರು. ನಿನ್ನ ಕುಲದ ಬೇರನ್ನೇ ಕಿತ್ಕೊಗೆಯುವೆನು. ದುರ್ಯೋಧನ, ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನೋ ಒಂದೇ ಅದು ಕಾಗೆವಕ್ಕ ಗೂಡಾಯಿತು, ಮಾರಿವಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿ ಭಾನುಮತಿ ಮಂಡೆಗೆದರಿ ಮುಂಡೆಯಾಗುವಳು. ಒಂದೇ ಈ ಶಕುನಿಗೆ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಮರುಳೆ, ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮೂಡ? ಶ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿಸ್ಸಂಕೋಚವಾಗಿ ನಿರ್ಮೂಲನ. ಶಕುನಿಯಿಂದ ಕುರುವಂಶ ನಿರ್ನಾಮ. ಈ ಶಕುನಿಯಿಂದ ಕುರುವಂಶ ನಾವು ಸ್ಮರಿಸಿಕೊಂಡರೆ ಮನಸ್ಸಿಗೆಂತಹ ಆನಂದ, ಪರಮಾನಂದ, ಮಹದಾನಂದ. ದುರ್ಯೋಧನ, ನನ್ನನ್ನು ನಿನ್ನ ಸೋದರ ಮಾವನೆಂದು ತಿಳಿದಿಯೇನೋ ಮೂಢ. ನಿನ್ನ ಕುರುಕುಲದ ನಾಶಕ್ಕೆಂದೆ ನಿನ್ನ ಬೆನ್ನು ಹತ್ತಿದ ಓ ಜನ್ಮ ಶನಿ ಈ ಶಕುನಿ ಅಧಿಕಾರವಿದೆ ಎಂದು ಇಷ್ಟೊಂದು ಕೊಬ್ಬೆ ಮೆರೆಯುತ್ತಿರುವೆಯಾ ಮೂಢ? ಎಷ್ಟು ದಿನ ಉಳಿಯುವುದು ನಿನ್ನ ಅಧಿಕಾರ? ಅಧಿಕಾರ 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 ಮಗದಿಂದ ಕೊಬ್ಬೆ ಮೆರೆಯುತ್ತ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಮಗದಿಂದ ಕೊಬ್ಬೆ ಮೆರೆಯುತ್ತ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಯುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಟ ಕೈಯುತ್ತಿದೆ ನನ್ನ ಮನದಲ್ಲಿ, ನಿನ್ನ ಕುಲನಾಟ ಕೈಯುತ್ತಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ದರೆಯಾಳು ಅದರಲ್ಲಿ ರೋಹಿಣಿ ದರೆಯಾಳ ಆತೈದ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡು ತಂತ್ರವಿದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡು ತಂತ್ರವಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರ ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಹಣದಿಂದ ಬಲಿಯ ಕೊಟ್ಟು ನಾನು ಹೋಗುವೆ, ನಿಜ ನಾನು ಹೋಗುವೆ, ರಾಹಿ ಇನ್ನು ಶೌರಜನ್ವ ಹಿಡಿದು ವೀರಪಾತನು,
ಬಾಟನು ಅನ್ಯಾಯವಾಗಿ ಪ್ರಾಣ ಬಿಡಿ ದೂತ ಕರ್ಣನು. ಅಯ್ಯೋ ಕರ್ಣ, ಅನ್ಯಾಯವಾಗಿ ಪ್ರಾಣ ದೂತ ಕರ್ಣನು. ಬೆಳೆದದ್ದು ನಿಲ್ಲುವ ತಿಳಿದದ್ದು ನಿಲ್ಲುವನು ಭೀಮಸೇನನು. ತನ್ನ ಬಗೆಯಿಂದ ನಿನ್ನ ತೊಡೆ ಕೊಟ್ಟು ತರುವನು. ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟು ತರುವನು. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ? ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ? ಅಧಿಕಾರ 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 ಮದದಿ ಒಬ್ಬರಿವೆ. ಆ ಭೀಮನ ಜಗದಲ್ಲಿ ನಾನು ನೋಡುವೆ. ಈಗ ನಾನು ನೋಡುವೆ. ರೋಷಿ ನಾನು ನಿನ್ನ ಓಡು ಮಾಡುವೆ. ಪಿತೃದೇವೋಭವ ಪಿತೃದೇವೋಭವ. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ. ಭೂಮಂಡಲನು ಕಂಡ ಕೀರ್ತಿ ಪ್ರತಾಪ ಪೂರಿತ. ನಿತ್ಯ ಸಸ್ಯ ಶ್ಯಾಮಲ ಜರಿ ಮನಸಿರಿ ಮೃಗ ಗಗನ ಕಕ್ಕಿದ. ಸಹಸ್ರ ಗೌರ ವಿಸ್ತೀರ್ಣವಾದ ಈ ಗಾಂಧಾರ ದೇಶ ಶತ ಸೋದರ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕ್ರಾಮ ನಿಷ್ಕೃಹ ನಿರಾಳರಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳೊಂದಿಗೆ ಸುಪುತ್ರಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಕುಟಿಲ ಕುಪ್ಸಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕೌರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚುದ ಬರೆ ಪಾಲಿಸಿ ಆ ಕಣ್ಣ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಓ ಬಲಾಢ್ಯ ದುರ್ಯೋಧನನ ಸೊಕ್ಕಡಗಿಸುವುದು ಸತ್ಯ ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ.